ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ನಿಮ್ಮ ಬ್ರದರ್ಸ್ ಯೂಟ್ಯೂಬ್ ಚಾನಲ್. ನಾವು ಇವತ್ತಿದ್ದೀವಿ ಹೋಗ್ತಾ ಇರೋದು ಸಂಡೇ ಬಜಾರ್ಗೆ, ಚೋರ್ ಬಜಾರ್ ಅಂತಲೇ ಫೇಮಸ್ ಆಗಿರೋಂಥ ಸಂಡೇ ಬಜಾರ್ಗೆ. ಅಲ್ಲಿ ಯಾವ ಥರ ಇರುತ್ತೆ ಮತ್ತು ಯಾವ ಥರ ಐಟಮ್ಸ್ ಇರುತ್ತೆ ಎಲ್ಲ ಕಂಪ್ಲೀಟ್ ಒಂದು ವೀಡಿಯೋನ ನಾನು ನಿಮಗೆ ತೋರಿಸ್ತೀನಿ. ವೀಡಿಯೋನ ಸ್ಕಿಪ್ ಮಾಡಿದೆ ಕೊನೆ ತನಕ ನೋಡಿ. ನೋಡು ಗುರು, ಮೆಟ್ರೋಯಿಂದ ಆಚೆ ಬಂದಿದ್ದು ನೋಡ್ರಿ, ಇಲ್ಲಿ 10 ರೂಪಾಯಿ ಬ್ಯಾಗ್, 10 ರೂಪಾಯಿ ಬ್ಯಾಗು, ಅದು ಸೆಂಟ್ರಲ್ ಮಾಲ್ ಬ್ರ್ಯಾಂಡು ನೋಡ್ರಿ. ರೋಡ್ ಸೈಡಲ್ಲಿ ಬಟ್ಟೆ ಅಂಗಡಿ ಅದು ಇದು ಎಲ್ಲ ಹಾಕೊಂಡಿದ್ದಾರೆ. ಈ ರೋಡ್ನ ಸೋಮವಾರದಿಂದ ಶುಕ್ರವಾರದವರೆಗೂ ಚಿಕ್ಕಪೇಟೆ ಅಂತಾರೆ, ಆದರೆ ಭಾನುವಾರ ಬಂತು ಅಂದರೆ ಇದನ್ನ ಸಂಡೇ ಬಜಾರ್ ಅಥವಾ ಚೋರ್ ಬಜಾರ್ ಅಂತಾರೆ. ಇಲ್ಲಿ ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ, ಫಸ್ಟ್ ಕಾಪಿ, ಸೆಕೆಂಡ್ ಕಾಪಿ ಎಲ್ಲ ಐಟಮ್ ಇಟ್ಕೊಂಡಿರ್ತಾರೆ. ಬಟ್ ಮಾತ್ರ ಮೋಸ ಹೋಗೋರಿಗೆ ಇದೊಂದು ಒಳ್ಳೆ ಪ್ಲೇಸು, ಬಟ್ ಯಾರು ಮೋಸ ಹೋಗ್ಬಾರ್ದು. ನಾವಿವಾಗ ಎಂಟರ್ ಆಗಿದ್ದೀವಿ ಅಸಲಿ ಅಡ್ಡ ಅಂತಂದ್ರೆ ಇದೇ ಮೇನ್ ರೋಡು. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ, 10 ರೂಪಾಯಿ ಬಟ್ಟೆ, 10 ರೂಪಾಯಿ ಟಾಪ್, ಅದು ಇದು, 100 ರೂಪಾಯಿ ಶೂಸ್, 100 ರೂಪಾಯಿ ವಾಚ್. ನೋಡಿ ಏನೇನೆಲ್ಲ ಇದೆ, ಎಲ್ಲ ಆಫ್ ರೇಟ್, ಚೀಪ್ ರೇಟ್. ಯಾರ ಮಗುನು ಕೂಡ ಇಟ್ಕೊಂಡು ಕರ್ಕೊಂಬಂದಿದ್ದಾರೆ ನೋಡಿ. ನಮ್ಮ ತಾತ ಒಂದು ಇದು ಚಾರ್ಜಿಂಗ್ದು ಅಂತಂದ್ರೆ ಯು ಪಿ ಎಸ್ದು ಒಂದು ಪ್ರೈಸ್ ಹೇಳ್ತಾರೆ ನೋಡಿ, ಕೇಳೋಣ ಬನ್ನಿ. ನಿಜ ಸಂಡೇ ಬಜಾರ್ ಅಂದ್ರೆ ಓಡಾಡೋದು ತುಂಬಾ ಕಷ್ಟ, ಕೇರ್ಫುಲ್ ಆಗಿ ಓಡಾಡಬೇಕು. ಬಾ ನೋಡಿ, ಅಲ್ಲೇ ರೈಟ್ ಸೈಡ್ ಅಲ್ಲಿ ವಾಚ್ ಮಾಡ್ತಾ ಇದಾರೆ, ಬರೀ ನೂರು ಅಂತ. ಎಲ್ಲ ಬ್ರ್ಯಾಂಡ್ ಇಟ್ಕೊಂಡವ್ರವ್ರು ನೋಡ್ರಿ. ಇದು ಸೆಕೆಂಡ್ಸ್ ತಗೊಂಡ್ರು ಇದು ಯೂಸ್ ಆಗೋ ಐಟಮ್ ಅಂತಂದ್ರೆ ಇದೊಂದೇ ನೋಡಿ. ಇಲ್ಲಿ ನೋಡಿ, ಅವರು ಕಂಪ್ಯೂಟರ್ಸು, ಮೊಬೈಲು, ಟ್ಯಾಬು ಮತ್ತು ಮಿಕ್ಸಿಗಳು ಅದು ಇದು ಎಲ್ಲ ಇಟ್ಕೊಂಡಿದ್ದಾರೆ. ಇದೆಲ್ಲ ಯೂಸ್ಡ್ ಐಟಮ್ಮು, ಮತ್ತು ರಿನ್ಯೂಡ್ ಮಾಡಿರೋ ಐಟಮ್ಮು, ಹುಷಾರಾಗಿ ತೊಗೊಳ್ಬೇಕು ನೋಡಿಕೊಂಡು. ನೋಡಿ ನೀವು ಸೆಕೆಂಡ್ಸ್ ತೊಗೊಂಡ್ರು ಯೂಸ್ ಆಗೋ ಐಟಮ್ ಇದೊಂದೇ ನನಗೆ ಕಾಣಿಸಿದ್ದು. ಬೇರೆದೆಲ್ಲ ನನಗೆ ಅಷ್ಟು ವರ್ತ್ ಅನ್ನಿಸ್ಲಿಲ್ಲ, ಯಾಕಂತಂದರೆ ಹೇಳೋಕ್ಕಾಗಲ್ಲ ಅದ್ರ ಕ್ವಾಲಿಟಿ ಮತ್ತು ಅದು ಎಷ್ಟು ದಿವಸ ಬರುತ್ತೆ ಅಂತಂದೇಳಿ. ನೋಡಿ ಇಲ್ಲಿ ಶೂಸು, ಚಪ್ಪಲ್ಸ್ ಎಲ್ಲ ಮಾರ್ತಾ ಇದ್ದಾರೆ. ಏನಕ್ಕೆ ಇಷ್ಟು ಕಮ್ಮಿ ರೇಟ್ ಕೊಡ್ತಾರೆ ಅಂತಂದರೆ ಕ್ವಾಲಿಟಿ ಕಮ್ಮಿ ಇರುತ್ತೆ ಅದ್ರದ್ದು. ಹೇಳಬೇಕು ಅಂತಂದರೆ ಈ ಬ್ರ್ಯಾಂಡೆಡ್ ಏನು ತೊಗೊಂತೀರಾ ಅಷ್ಟು ಥಿಕ್ನೆಸ್ ಅಂತೂ ಖಂಡಿತ ಬರಲ್ಲ. ಈ ಚಪ್ಪಲ್ಸ್ ಎಲ್ಲ ಫುಲ್ ರಬ್ಬರಿಂದ ಆಗಿರುತ್ತೆ, ಸೊ ಅದಕ್ಕೆ ಕಮ್ಮಿ ರೇಟ್ ಕೊಡ್ತಾರೆ. ಇಲ್ಲಿ ನೋಡಿ ಎಕ್ಸಸೈಸ್ ಮಾಡೋ ಮಷಿನ್ ಇದೆ, ಯಾರು ಬೇಕಾದರೂ ಬಂದು ತಗೊಂಡ್ಬೋದು. ಆಫ್ ರೇಟ್, ಚೀಪ್ ರೇಟ್, ಸೇಮ್ ಟು ಸೇಮ್ ಗಾಂಧೀಜಿ ಥರ ಕಾಣಿಸ್ತಾ ಇದೀರ. ಯಾವ ಚೆನ್ನಾಗಿ ಕಾಣ್ತದೆ ಇಬ್ರು ಡಿಸೈಡ್ ಮಾಡಿ. ನೀವಾಗ ಏನು ನೋಡಿದ್ರಲ್ಲ ಆ ತಾತನ್ನ, ಅವರು ಪೋಸ್ ಕೊಡೋಕ್ಕೆ ಫೋನ್ ಕೊಡು, ಫೋಟೋ ತೆಗೆಸ್ಕೊತೀನಿ ಅಂತಂದ್ರು, ನಾನು ಕೊಡಲಿಲ್ಲ. ಯಾಕಂತಂದರೆ ಅವ್ರು ಒಳ್ಳೆಯವರೋ ಕೆಟ್ಟವರೋ, ಬಟ್ ಈ ಸಂಡೇ ಬಜಾರ್ನಲ್ಲಿ ಯಾರನ್ನೂ ನಂಬೋಕ್ಕಾಗಲ್ಲ. ಅದಕ್ಕೋಸ್ಕರ ನೀವು ಕೇರ್ಫುಲ್ ಆಗಿರಿ ಸಂಡೇ ಬಜಾರಿಗೆ ಬಂದಾಗ. ನೋಡಿ 2020 ಕೊರೋನಾ ಬಂದಾಗ ಎಲ್ಲ ಆ ಥರ ಮಷಿನ್ ಇಟ್ಕೊಂಡಿದ್ರು, ಇವಾಗೆಲ್ಲ ಸಂಡೇ ಬಜಾರ್ನಲ್ಲಿ ಕೂತ್ಕೊಂಡೈತೆ ಆಫ್ ರೇಟ್ ಇರ್ಬೇಕು. ಬಟ್ ಕೊರೋನಾನೇ ಇಲ್ಲ, ಅದಕ್ಕೆ ಸೇಲ್ ಆಗೋದೇ ಇಲ್ಲ ಅನ್ಸುತ್ತೆ ಪಾಪ. ನೋಡಿ ಇಲ್ಲಿ ನೋಡಿ ನೀವು ಸೆಲ್ಫಿ ಸ್ಟಿಕ್ಸು, ಅವರೇ ಎಲ್ಲ ಫಿಕ್ಸ್ ಮಾಡಿಕೊಡ್ತಾರೆ. ಇದೊಂದು ಆಲ್ಮೋಸ್ಟ್ ಆಲ್ ಕ್ವಾಲಿಟಿ ಚೆನ್ನಾಗಿರುತ್ತೆ, ಬಟ್ ಅಂತಂದ್ರೆ ಸ್ವಲ್ಪ ದಿವಸ ಅಷ್ಟೇ. ಯಾವ್ದು ಕಾಯಿನ, ಯಾವ ಹಳೆ ಕಾಯಿನ ನೋಡಿ. ಒಂದು ಕಾಯಿನ್ಗೆ 30 ರುಪೀಸು, ಒಂದು 2 ರೂಪಾಯಿ ನೋಟ್ ಬೇಕಂದ್ರೆ 30 ರೂಪಾಯಿ ಕೊಟ್ಟರೆ 2 ರೂಪಾಯಿ ನೋಟ್ ಸಿಗುತ್ತೆ ಹಳೇದು. ಅದಕ್ಕೆ ಸರ್ ಎಲಿಫೆಂಟ್ ಇದ್ದಾನೆ.
ಹತ್ತು ಪೈಸಾ ನೋಡಿ, ಹತ್ತು ಪೈಸಾ, ಇಪ್ಪತ್ತು ಪೈಸಾ, ಮೂವತ್ತು ಪೈಸಾ, ಹತ್ತು ಪೈಸಾ. ವಾರಂಟಿ ಗ್ಯಾರಂಟಿ ಏನಿಲ್ವಾ? ಇನ್ನೊಂದು ಫುಲ್ಲು ಬಟ್ಟೆ ತರಲು ಬರ್ತಾರೆ, ಅದಿಲ್ಲ ಬಟ್ಟೆ ಬಟ್ಟೆ 650 ಅದಿಲ್ವಾ? ಕ್ರೌಡು ನೋಡಿ ನೋಡಿ ನೋಡಿ, ಪ್ಯಾನ್ ಮತ್ತೆ ಸ್ಟವ್ಗಳು, ಕುಕ್ಕರ್ಗಳು, ಇದೆಲ್ಲ ಆಲ್ಮೋಸ್ಟ್ ಆಲ್ ರಿನ್ಯೂಡ್ ಐಟಮ್ಸ್. ಇಲ್ಲಿಗೆ ಈ ನಮ್ಮ ಸಂಡೆ ಬಜಾರ್ ವಿಡಿಯೋ ಕಂಪ್ಲೀಟ್ ಆಗಿದೆ. ತುಂಬ ಜನ ಇರೋದ್ರಿಂದ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಆದರೆ ನಾನು ಇನ್ನೊಂದ್ಸಲ ಫುಲ್ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಥ್ಯಾಂಕ್ ಯು.